ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಲ್ಲಿ ನಾನು ಸಾಬುದಾನ ಟಿಕ್ಕಿ ಮಾಡಲಿಕ್ಕೆ ನನ್ನ ಸಾಬುದಾನನ ಇಡೀ ದಿನ ಇಡೀ ನೈಟ್ ಫುಲ್ ನೆನೆಸಿಟ್ಟಿದ್ದೇನೆ. ಆಮೇಲೆ ಬಟಾಟೆ ಬೇಯಿಸಿಟ್ಕೊಂಡಿದ್ದೇನೆ. ಅದನ್ನು ನೀರಿಲ್ಲದ ಹಾಗೆ ಚೆಂದ ಮಾಡಿ ಸ್ನ್ಯಾಶ್ ಮಾಡಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಅರಿಶಿಣ, ಖಾರದುಡಿ, ಉಪ್ಪು ಮತ್ತು ಸ್ವಲ್ಪ ಜೀರಿಗೆ. ಫಸ್ಟಿಗೆ ಈ ಮಿಶ್ರಣವನ್ನೆಲ್ಲ ಬಟಾಟೆ ಸ್ನ್ಯಾಶ್ ಮಾಡಿಟ್ಟದ ಬೌಲಿಗೆ ಹಾಕಿ ಚೆನ್ನಾಗಿ ಕಲಸಬೇಕು. ಮತ್ತು ನೀರಲ್ಲಿ ನೆನೆಸಿಟ್ಟ ಸಾಬುದಾನನ ನಾನು ಹಾಕಿ ಕಲಸ್ತಿದ್ದೇನೆ. ಬೇಕಾದಲ್ಲಿ ಉಪ್ಪು, ಖಾರ ನೋಡಿಕೊಳ್ಳಿ. ಮತ್ತು ಸಾಬುದಾನವನ್ನು ಇಡೀ ನೈಟ್ ನೆನೆಸ್ಬೇಕು. ಅದು ಚೆಂದ ಸ್ಮೂತ್ ಆಗ್ತದೆ, ಆವಾಗ ಟಿಕ್ಕಿ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇಲ್ಲಿ ನಾನು ಇದು ಚೆನ್ನಾಗಿ ಕಲಸಿ ಒಂದು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಪಸೆ ತಾಗಿಸಿ ತಟ್ಟಿ ಇಟ್ಕೊಳ್ತೇನೆ. ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದಕ್ಕಿಂತ ಈ ಥರನೇ ತವದಲ್ಲಿ ಹಾಕೋದು ಒಳ್ಳೆಯದು. ಯಾಕಂದರೆ ಅದು ಎಣ್ಣೆ ಹಾಕಿದ ಕೂಡಲೇ ಬಿಡ್ಕೊಳ್ತದೆ. ತುಂಬ ಸಾಫ್ಟಾಗಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ಒಮ್ಮೆ ಮಾಡಿದರೆ ಇನ್ನೊಂದು ಸತಿ ಮಾಡಿ ಮಾಡಿ ತಿಂತೀರಿ, ಅಷ್ಟು ಟೇಸ್ಟಾಗಿರ್ತದೆ. ನಮ್ಮನೇಲಿ ಮಾಡಿದ ಕೂಡಲೇ ಆವಾಗಲೇ ಖಾಲಿಯಾಗಿದೆ. ತುಂಬ ಟೇಸ್ಟಾದ ಟಿಕ್ಕಿ ರೆಡಿಯಾಗ್ತದೆ ಫ್ರೆಂಡ್ಸ್. ನೀವು ಎಣ್ಣೆಯಲ್ಲಿ ಹಾಕೋದಾದರೆ ಅದಕ್ಕೆ ಸ್ವಲ್ಪ ಕಡಲೆ ನೆಲಕಡಲೆಯನ್ನು ಹುರಿದು ಪುಡಿ ಮಾಡಿ ಹಾಕ್ಕೊಳ್ಳಿ. ಮತ್ತು ದಪ್ಪ ದಪ್ಪ ತಟ್ಟಿ ಹಾಕಿ ತುಂಬ ತೆಳ್ಳಗೆ ಮಾಡಿದರೆ ಎಣ್ಣೆಯಲ್ಲಿ ಬಿಟ್ಕೊಳ್ತದೆ. ಈ ಥರ ತವ ಫ್ರೈ ಮಾಡಿ ಇನ್ನೂ ಟೇಸ್ಟ್ ಆಗ್ತದೆ. ತುಂಬ ರುಚಿಯಾದ ಸಾಬುದಾನ ಟಿಕ್ಕಿ ರೆಡಿಯಾಗ್ತದೆ ಫ್ರೆಂಡ್ಸ್. ತುಂಬ ಟೇಸ್ಟಾಗಿರ್ತದೆ. ನಾನಿಲ್ಲಿ ಗ್ಯಾಸಲ್ಲಿ ಪ್ಯಾನ್ ಇಟ್ಟಿದ್ದೇನೆ. ಒಂದೊಂದೇ ಮಾಡಿಟ್ಟ ಟಿಕ್ಕಿಯನ್ನು ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶ್ಯಾಲೋ ಫ್ರೈ ಮಾಡ್ಕೊಳ್ತಿದ್ದೇನೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಆಲ್ ನೋಟಿಫಿಕೇಷನ್ ಬಟನಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ. ಆವಾಗ ನಾನು ಯಾವ ವಿಡಿಯೋ ಹೊಸ ವಿಡಿಯೋನು ಎರಡು ಸೈಡು ಚೆನ್ನಾಗಿ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಳ್ಳಿ. ತುಂಬ ಸಾಫ್ಟಾಗಿ ಮೆತ್ತಾಗಿರ್ತದೆ, ತುಂಬ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್.